So guys, ಇಲ್ಲಿ ನೋಡ್ಬೋದು Ibrahim pasha DZ for passing 1 lakh subscribers from YouTube. Hey guys, what's up everybody? Welcome back to my channel. So ಇವತ್ತು ನಂದು ಸಿಲ್ವರ್ ಪ್ಲೇ ಬಟನ್ ಬರ್ದಿದೆ and I'm very excited for that and I'm going now. ನಾನು ಹೋಗೋಣ. I'm very excited. I got a call from the delivery man and ಹೋಗ್ಬೇಕು ಇವಾಗ. ನೋಡೋಣ ಹೇಗಿರುತ್ತೆ ಹೇಗಿಲ್ಲ ಸಿಲ್ವರ್ ಪ್ಲೇ ಬಟನ್ ಮ್ಯಾನ್. ಎಸ್ ಗೈಸ್, ಇವಾಗ ನಾನು ಹೋಗ್ತಾ ಇದ್ದೀನಿ ನಂದು ಸಿಲ್ವರ್ ಪ್ಲೇ ಬಟನ್ ತಗೋಬರೋಕ್ಕೆ. ಫುಲ್ ಎಕ್ಸೈಟೆಡ್ ಆಗಿದ್ದೀನಿ. ಮೆಚ್ಚಿ ಏನಾಗುತ್ತೆ ಏನು ಸೀನ್ ಅಂತ ನೋಡಿದ್ರೆ ಗೊತ್ತಾಗುತ್ತೆ. ಲೆಟ್ಸ್ ಗೋ. ಸರ್ ಮನೆಯಲ್ಲಿ ಥ್ಯಾಂಕ್ ಯು ಸರ್. ಫೈನಲಿ ಯೂಟ್ಯೂಬ್ ಪ್ಲೇ ಬಟನ್, ಸಿಲ್ವರ್ ಪ್ಲೇ ಬಟನ್ ಬಂತು. ಸೊ ಲೆಟ್ಸ್ ಗೋ ಹೋಮ್ ಆ್ಯಂಡ್ ಅನ್ಬಾಕ್ಸ್ ದಿಸ್. ಸೊ ಗೈಸ್, ಫೈನಲಿ ನಮ್ಮ ಹತ್ರ ಯೂಟ್ಯೂಬ್ ಸಿಲ್ವರ್ ಪ್ಲೇ ಬಟನ್ ಇದೆ. ಸೊ ಇದನ್ನ ಇವಾಗ ಅನ್ಬಾಕ್ಸ್ ಮಾಡಬೇಕು. ಇವಾಗ ನೋಡೋಣ, ಅನ್ಬಾಕ್ಸ್ ಮಾಡೋಣ ಹೇಗಿರುತ್ತೆ ಹೇಗಿಲ್ಲ ಅಂತ. ಕಮ್ ಆನ್, ಲೆಟ್ಸ್ ಗೋ. ನಮ್ಮ ವಿಜಯ್ ಬಾಸು ಇಲ್ಲಿದ್ದಾರೆ. ಸೊ ಅವರೇ ವಿಡಿಯೋ ಹಿಡಿತಿದ್ದಾರೆ. ನಮ್ಮಮ್ಮ ಇಲ್ಲಿದ್ದಾರೆ. ಸೊ ನಮ್ಮಮ್ಮ ಇನ್ನೂ ಖುಷಿಯಾಗಿಲ್ಲ, ಏನಕ್ಕಂದರೆ ಗೋಲ್ಡನ್ ಪ್ಲೇ ಬಟನ್ ಬೇಕು ನಮ್ಮಮ್ಮಗೆ, ಸಿಲ್ವರ್ ಅಲ್ಲ. ಈ ಥರ ಒಂದು ಕೊಡ್ತಾರೆ. ಆ್ಯಂಡ್ ದಿಸ್ ಈಸ್ ಮೈ ಯೂಟ್ಯೂಬ್ ಕಡೆಯಿಂದ ಇದು ನನಗೆ ಒಂದು ಸರ್ಟಿಫಿಕೇಟು. ಸೊ ಎಸ್, ಸೊ ಗೈಸ್, ಇದೊಂದು ಕಂಗ್ರ್ಯಾಚುಲೇಷನ್ಸ್ ಕಾರ್ಡು ಫೈನಲಿ. ಸೊ ಗೈಸ್, ಫೈನಲಿ ನಮ್ಮ ಹತ್ರ ಇದೆ ಯೂಟ್ಯೂಬ್ ಸಿಲ್ವರ್ ಪ್ಲೇ ಬಟನ್. ಎಸ್, Ibrahim pasha DZ for passing 1 lakh subscribers from YouTube presented. And ಇದೊಂದಿದೆ, ಈ ಥರ ಒಂದು ಕಾರ್ಡ್ ಒಂದಿದೆ. ಆ್ಯಂಡ್ ಇದೇನೋ ಕೊಟ್ಟಿದ್ದಾರೆ. ಲೆಟ್ಸ್ ಓಪನ್ ಆ್ಯಂಡ್ ಚೆಕ್ ಹೇಗಿದೆ ಹೇಗಿಲ್ಲ ಅಂತ ನೋಡೋಣ. ತಗ್ಲಾಕ್ಸ್ಬೇಕಲ್ವಾ ಹೇಗಿದೆ ಹೇಗಿಲ್ಲ ಅಂತ. ಓ ಶಿಟ್, ಫುಲ್ ಚಮಕ್ತಾ ಇದೆ ಗೈಸ್. ಇದು ಕ್ರೇಜಿ ಇದೆ. ಸಿಲ್ವರ್ ಪ್ಲೇ ಬಟನ್ ಅಂತ ಇದ್ದೆ, ಬಟ್ ಇದೇನೋ ಉಡ್ಡು ಥರ ಇದೆ ಗೈಸ್. ಅಸಲಿಯತ್ ಇದೆ, ಬಟ್ ಓಕೆ, ಸ್ಯಾಟಿಸ್ಫೈ ಆಗುತ್ತೆ. ಚೆನ್ನಾಗಿದೆ ನೋಡೋಕ್ಕೆ. ಲೆಟ್ಸ್ ಗೋ. ಸೊ ಗೈಸ್, ಫೈನಲಿ ನನ್ನ ಹತ್ರ ಸಿಲ್ವರ್ ಪ್ಲೇ ಬಟನ್ ಇದೆ. ಥ್ಯಾಂಕ್ ಯು ಸೋ ಮಚ್ ಈಚ್ ಆ್ಯಂಡ್ ಎವ್ರಿ ಒನ್ who and all supported me, and I'm very happy for this. And especially I want to thank my mom, dad, my brother, my friends, my enemies, my supporters, my haters. So I'll see the short away. Thank you so much and keep supporting, keep showing your love, and let's hope we grow more and more. Thank you so much. Peace.